40ರ ನಂತರ ಮೆಟಬಾಲಿಕ್ ಸ್ಲೋಡೌನ್ ನಿಂದ ಮಸಲ್ ವೇಸ್ಟಿಂಗ್, ಬೋನ್ ಡೆನ್ಸಿಟಿ ಕಮ್ಮಿ, ಮಂಡಿ ನೋವು, ಸೊಂಟ ನೋವು, ಬೆನ್ನೋವು ಇದಕ್ಕೆಲ್ಲ ಪರಿಹಾರ ಕ್ಲಿನಿಕಲಿ ಟೆಸ್ಟೆಡ್ ಅಮೃತ್ ನೋನಿ ಆರ್ಥೋ ಪ್ಲಸ್. ನೋನಿ ಮತ್ತು ಔಷಧೀಯ ಗಿಡಮೂಲಿಕೆಗಳು ನೋವನ್ನ ಕಮ್ಮಿ ಮಾಡಿ ಪೋಷಕಾಂಶ ನೀಡಿ ಮೂಳೆ ಸ್ನಾಯುಗಳನ್ನ ಬಲಪಡಿಸುತ್ತವೆ. ಅಮೃತ್ ನೋನಿ ಆರ್ಥೋ ಪ್ಲಸ್ ನೋವು ರಹಿತ ಜೀವನಕ್ಕಾಗಿ. ಖರೀದಿಸಲು ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಪಿನ್ಡ್ ಕಾಮೆಂಟ್ ನಲ್ಲಿದೆ. ಹ್ಯಾಂಡ್ ರೈಟಿಂಗ್ ಬಗ್ಗೆ ಸ್ಫೋಟಕ ವರದಿ. ಕೈ ಬರಹವನ್ನೇ ಮರೆತಿದ್ದಾರೆ 200 ಕೋಟಿ ಜನ. ಟೈಪಿಂಗ್ ದಾಳಿಗೆ ಮರೆಯಾದ ಬರವಣಿಗೆ. ಕಣ್ಮರೆಯಾಗಿ ಹೋಗುತ್ತಾ ಬರೆಯುವ ಕಲೆ, ಆ ಸ್ಕಿಲ್. ನಮಸ್ಕಾರ ಸ್ನೇಹಿತರೆ, mastmaga.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಪೆನ್ ಹಿಡಿದು ನೀವು ಕೊನೆ ಬಾರಿಗೆ ಬರೆದಿದ್ದು ಯಾವಾಗ? ಏನ್ ಬರೆದಿದ್ರೆ? ಎಷ್ಟು ಸಾಲು ಬರೆಯೋಕಾಗಿತ್ತು? ಅದರಲ್ಲಿ ಎಷ್ಟು ಪದ ನಿಮಗೆ ಅರ್ಥ ಆಗೋ ಹಾಗೆ ಇತ್ತು? ಆಶ್ಚರ್ಯ ಆಗುತ್ತಲ್ವಾ? ಒಂದು ಕಾಲದಲ್ಲಿ ವರ್ಷಗಟ್ಟಲೆ ಬರೆಯೋದೇ ಜೀವನ ಆಗಿತ್ತು ಸ್ಕೂಲ್ನಲ್ಲಿ. ಆದ್ರೀಗ ಇಡೀ ವರ್ಷದಲ್ಲಿ ಒಂದು ದಿನ ಕೂಡ ಪೆನ್ ಮುಟ್ಟಿಲ್ಲ. ಲೋನ್ ಮಾಡಕ್ಕೆ ಏನಾರು ಅಪ್ಲೈ ಮಾಡಿದ್ರೆ ಅವ್ರು ತರೋ ಸಿಗ್ನೇಚರಿಗೆ ತರ್ತಾರಲ್ಲ 20-30 ಶೀಟ್ಸ್ ಸೈನ್. ಅದರಲ್ಲಿ ಸ್ಟಾರ್ಟಿಂಗ್ ಒಂಥರ ಇರುತ್ತೆ, ಲಾಸ್ಟಿಗೆ ಒಂಥರ ಸೈನ್ ಮಾಡಿ ಕೈ ಲಾಸ್ಟಿಗೆ ತಿರುಗೋದೇ ಇಲ್ಲ, ಏನೇನೋ ಆಗಿರುತ್ತೆ. ನಿಮಗೂ ಈ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು. ಕೇವಲ ಟೈಪಿಂಗ್, ಸ್ವೈಪಿಂಗ್ ಇದರಲ್ಲೇ ದಿನ ಕಳೀತಾ ಇದ್ದೀವಿ. ಆದರೆ ದುರಂತ ಅಂದರೆ ಇದರಿಂದ ಮನುಷ್ಯ ಕೈಲಿ ಬರೆಯೋ ಹ್ಯಾಬಿಟನ್ನೇ ಕಳ್ಕೊಳ್ಳೋ ರೀತಿಯಾಗಿದೆ. ಸುಮಾರು 200 ಕೋಟಿ ಜನ ಕೈ ಬರಹವನ್ನು ಮರೀತಿದ್ದಾರೆ. ಇಂಥ ಒಂದು ಶಾಕಿಂಗ್ ರಿಪೋರ್ಟ್ನ ಗಾರ್ಡಿಯನ್ ಪತ್ರಿಕೆ ರಿಪೋರ್ಟ್ ಮಾಡಿದೆ. ಯಾವ ಪದಕ್ಕೆ ಯಾವ ಸ್ಪೆಲ್ಲಿಂಗ್ ಹಾಕಬೇಕು ಅಂತ ಕನ್ಫ್ಯೂಸ್ ಆಗ್ತಿದೆ ಜನಕ್ಕೆ. ಗೊತ್ತಿದೆ, ಬಟ್ ಬರೆಯಕ್ಕೆ ಬರ್ತಾ ಇಲ್ಲ. ಕೂಡಲೇ ಬ್ರೈನ್ ಮತ್ತು ಕೈ ನಡುವೆ ಕೋಆರ್ಡಿನೇಷನ್ ತಪ್ಪು ಹೋಗ್ಬಿಟ್ಟಿದೆ, ಮಿಸ್ಸಿಂಗ್ ಲಿಂಕ್. ಅಷ್ಟು ಸಮಸ್ಯೆ ಆಗಿದೆ. ಹಾಗಿದ್ರೆ ಕೈ ಬರಹ ಸತ್ತೇ ಹೋಯ್ತಾ? ಹ್ಯಾಂಡ್ ರೈಟಿಂಗ್ನ ಮನುಷ್ಯ ಮರೆತೇ ಬಿಟ್ನ? ಕೈ ಬರಹ ಮನುಷ್ಯನಿಗೆ ಯಾಕೆ ಇಂಪಾರ್ಟೆಂಟ್? ಒಂದು ಕಾಲದಲ್ಲಿ ಎಲ್ಲ ಬರೆದಿರ್ತಿದ್ದ ಮನುಷ್ಯ ತನ್ನ ಕತೆ ಹೇಳಬೇಕು ಅಂತ ಹೇಳಿ ಮುಂದಿನ ಪೀಳಿಗೆಗೆ ಕಲ್ಲುಗಳ ಮೇಲೆ ಕೂಡ ಕೆತ್ತಿ ಅಲ್ಲಿ ಬರವಣಿಗೆ ಇರ್ತಾ ಇತ್ತು. ಆದರೆ ಈಗಿನ ಜನರೇಷನ್ ಬರೆಯೋದನ್ನೇ ಮರ್ತು ಬಿಡ್ತಾ ಇದೆ. ಇದರಿಂದ ಏನು ಇಂಪ್ಯಾಕ್ಟ್ ಆಗುತ್ತೆ ಸ್ನೇಹಿತರೆ? ಕೈ ಬರಹ ಮನುಷ್ಯನಿಗೆ ಇಂಪಾರ್ಟೆಂಟಾ? ಕೈಲಿ ಬರೆಯೋದ್ರಿಂದ ನಮ್ಮ ಇನ್ಯಾವ್ಯಾವ ಸ್ಕಿಲ್ ಇಂಪ್ರೂವ್ ಆಗುತ್ತೆ? ಈಗ ಅದೆಲ್ಲ ತಪ್ಪು ಹೋಗ್ಬಿಡುತ್ತಾ? ಬನ್ನಿ, ಈ ಇಂಪಾರ್ಟೆಂಟ್ ಕ್ರೈಸಿಸ್ ಬಗ್ಗೆ ಈ ವರದಿಯಲ್ಲಿ ನಾವು ಅರ್ಥ ಮಾಡ್ಕೊಳ್ತಾ ಹೋಗೋಣ. 200 ಕೋಟಿ ಜನಕ್ಕೆ ಕೈ ಬರಹ ಗೊತ್ತಿಲ್ಲ. ಎಸ್ ಸ್ನೇಹಿತರೆ, ಇಂಥ ಒಂದು ಸ್ಫೋಟಕ ವರದಿಯನ್ನು ಗಾರ್ಡಿಯನ್ ಪ್ರಕಟಿಸಿದೆ. ಕಳೆದ ವರ್ಷ ಕೈ ಬರಹದ ಕುರಿತು ಗಾರ್ಡಿಯನ್ ಸರ್ವೆ ಮಾಡಿತ್ತು. ಅದರಲ್ಲಿ 100ಕ್ಕೂ ಅಧಿಕ ರಾಷ್ಟ್ರಗಳ 20,000ಕ್ಕೂ ಅಧಿಕ ಜನರನ್ನ ಸ್ಟಡಿ ಮಾಡಿತ್ತು. ಹ್ಯಾಂಡ್ ರೈಟಿಂಗ್ ಟೆಸ್ಟ್ ಕೊಟ್ಟಿತ್ತು. ಬಹುತೇಕ ಜಗತ್ತಿನ ಎಲ್ಲ ಭಾಗದ ಎಲ್ಲ ಪ್ರಮುಖ ಭಾಷೆಯ ಜನರನ್ನ ಟೆಸ್ಟ್ ಮಾಡಿತ್ತು. ಈ ವೇಳೆ ಸುಮಾರು 33% ಜನ ಕನಿಷ್ಠ 10 ಸಾಲು ಬರೆಯೋಕೆ ಒದ್ದಾಡಿದ್ದಾರೆ. ದಿನ ಬಳಕೆಯಲ್ಲಿ ಬಳಸೋ ಸಾಮಾನ್ಯ ಪದಗಳಿಗೂ ಕೂಡ ತಪ್ಪು ಸ್ಪೆಲ್ಲಿಂಗ್ ಬರೆದಿದ್ದಾರೆ. ಆದರೆ ಸ್ನೇಹಿತರೆ, ಆಶ್ಚರ್ಯ ಅಂದರೆ ಯಾರು ಕೂಡ ಅವಿದ್ಯಾವಂತರಲ್ಲ. ಡಿಗ್ರಿ, ಡಬಲ್ ಡಿಗ್ರಿ ಮಾಡಿಕೊಂಡು ಒಳ್ಳೊಳ್ಳೆ ಜಾಬ್ನಲ್ಲಿರೋರು, ಅವರಿಗೆಲ್ಲ ಗೊತ್ತು ಸ್ಪೆಲ್ಲಿಂಗ್ ಬರೀಲಿಕ್ಕೆ ಬರ್ತಾ ಇಲ್ಲ ಅಷ್ಟೇ. ಇಲ್ಲಿಗೆ ಲಿಂಕ್ ತಪ್ಪೋಗ್ಬಿಟ್ಟಿದೆ. ಇದೇ ಜನರಿಗೆ ಟೈಪ್ ಮಾಡಿ ಅಂತ ಕೊಟ್ಟಾಗ ಚೆನ್ನಾಗಿ ಟೈಪ್ ಮಾಡಿದ್ದಾರೆ. ತಪ್ಪಿಲ್ಲದೆ ದೊಡ್ಡ ಪ್ಯಾರಾಗ್ರಾಫ್ ಶೀಟ್ ಬರೆದಿದ್ದಾರೆ. ಆದರೆ ಕೈಯಲ್ಲಿ ಬರೆಯೋಕೆ ಮಾತ್ರ ಆಗ್ತಾ ಇಲ್ಲ. ಫೋನ್, ಲ್ಯಾಪ್ಟಾಪ್, ಟ್ಯಾಬ್ಲೆಟ್ ಅಂತ ಆಧುನಿಕ ಯುಗದಲ್ಲಿ ಗ್ಯಾಜೆಟ್ಗಳ ಮೇಲೆ ಡಿಪೆಂಡ್ ಆಗಿರೋದು ಹೆಚ್ಚಾಗಿ. ಪೆನ್ನಿಗಿಂತ ಕೀಬೋರ್ಡ್ ಮೇಲೆ ಹೆಚ್ಚು ಡಿಪೆಂಡ್ ಆಗಿರೋದು ಇದಕ್ಕೆ ಕಾರಣ. ಕೇವಲ ಗಾರ್ಡಿಯನ್ ಅಂತಲ್ಲ, ಅನೇಕ ಕಡೆ ಮನುಷ್ಯರಿಗೆ ಕೈ ಬರವಣಿಗೆ ಮರೆತು ಹೋಗ್ತಿರೋದು ಸ್ಪಷ್ಟವಾಗಿದೆ. ಅಮೆರಿಕದ ವಾಷಿಂಗ್ಟನ್ ಡಿಸಿಯಲ್ಲಿ ಬರವಣಿಗೆ ಸಂಬಂಧ ಶೃಂಗಸಭೆ ನಡೆಸಲಾಗಿತ್ತು. ಈ ವೇಳೆ ಕೈ ಬರಹದ ಕುರಿತು ಶ್ವೇತಪತ್ರ ಹೊರಡಿಸಲಾಗಿತ್ತು. ಅದರಲ್ಲಿ 33% ಮಕ್ಕಳು ಬೇಸಿಕ್ ಹ್ಯಾಂಡ್ ರೈಟಿಂಗ್ ಕಾಂಪಿಟೆನ್ಸಿಯನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ. ಲೆಜಿಬಲ್ ಆಗಿ ಬರೀತಾ ಇಲ್ಲ ಅಂತ ಹೇಳಲಾಗಿದೆ. ಅಂದರೆ ಉಚ್ಚಾರಣೆ ಮಾಡದಂತೆ ಆಯಾ ಅಕ್ಷರಕ್ಕೆ ಸರಿಯಾಗಿ ಆಯಾ ಆಲ್ಫಾಬೆಟ್ನ ಬರೆಯಕ್ಕೆ ಆಗ್ತಾ ಇಲ್ಲ. 3ರಲ್ಲಿ 1 ಮಗು ಇಂಥ ಸಮಸ್ಯೆ ಎದುರಿಸ್ತಾ ಇದೆ. ಕೈ ಬರವಣಿಗೆ ಕೊಂದ ಕೀಬೋರ್ಡ್. ಸ್ನೇಹಿತರೆ, ಕೈ ಬರವಣಿಗೆ ಮರೆಯಾಗ್ತಿದೆ ಅನ್ನೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಜಾಗತಿಕವಾಗಿ ಮನುಷ್ಯರ ಸ್ಕ್ರೀನ್ ಟೈಮ್ 6ರಿಂದ 7 ಗಂಟೆಗೆ ಏರಿಕೆಯಾಗಿದೆ. ಇದರರ್ಥ ನಾವು ಎಚ್ಚರ ಇರೋ 15ರಿಂದ 16 ಗಂಟೆ ಅವಧಿಯಲ್ಲಿ ಅರ್ಧಕ್ಕರ್ಧ ಸಮಯ ಫೋನ್, ಲ್ಯಾಪ್ಟಾಪ್, ಟ್ಯಾಬ್ ಇವುಗಳ ಮುಂದೆ ಕಳೀತಾ ಇದ್ದೀವಿ. ಟೈಪಿಸೋದು, ಕೀಬೋರ್ಡ್ ಕುಟ್ಟೋದು ಅಥವಾ ವಾಯ್ಸ್ ಕಮಾಂಡ್ನಲ್ಲಿ ಮಾತನಾಡೋದು, ಅಲ್ಲೇ ಹಾಗೆ ಟೈಪಿಂಗ್ ಕೂಡ ಮಾಡೋದು, ಸ್ವೈಪ್ನಲ್ಲಿ ಎಳೆದು ಗ್ಲೈಡ್ ಟೈಪಿಂಗ್ ಮಾಡೋದು ನಮ್ಮ ಮುಖ್ಯ ಸಂವಹನ ಮಾಧ್ಯಮ ಆಗಿದೆ. ಬರೆಯೋದು ವಿರಳಾತಿ ವಿರಳ ಆಗಿ ಹೋಗಿದೆ. ದಿನಸಿ ಅಂಗಡಿ ಚೀಟಿ ಬರೆಯೋದು, ಸಣ್ಣ ಪುಟ್ಟ ಲೆಕ್ಕ ಮಾಡೋದಕ್ಕೂ ಕೂಡ ಮೊಬೈಲ್ ಆಶ್ರಯಿಸಿದ್ದೀವಿ. ಈಗಂತೂ ಎಲ್ಲ ಮಾದರಿಯ ಟೈಪಿಂಗ್ ಬಿಟ್ಟು ವಾಯ್ಸ್ ನೋಟ್ಸ್ ಕಳಿಸೋದೇ ಜಾಸ್ತಿ ಆಗಿ ಹೋಗಿದೆ. ಹೀಗಾಗಿ ಒಂದು ಅಧ್ಯಯನದ ಪ್ರಕಾರ 3ರಲ್ಲಿ ಒಬ್ಬ ಶಿಕ್ಷಿತ ವ್ಯಕ್ತಿ 6 ತಿಂಗಳವರೆಗೆ ಪೆನ್ನೆ ಮುಟ್ಟಲ್ಲ. ಅಂದರೆ ಅರ್ಧ ವರ್ಷಗಳವರೆಗೆ ಏನೂ ಬರದೇ ಇಲ್ಲ. ಏನೋ ಸಿಗ್ನೇಚರ್ ಹಾಕಿದ್ರು ಅಷ್ಟೇ, ಅದಕ್ಕಿಂತ ಜಾಸ್ತಿ ಏನೂ ಬರದೇ ಇಲ್ಲ. ಕೆಲವರಂತೂ ಸಿಗ್ನೇಚರನ್ನು ತೆಗೆದು ಬಿಟ್ರೆ, ಅಲ್ಲ ಆಗಾಗ ಹಾಕೋ ಸಿಗ್ನೇಚರ್ಸ್ನ ತೆಗೆದು ಬಿಟ್ರೆ ವರ್ಷಗಳ ಕಾಲ ಏನೂ ಬರದೇ ಇರೋದಿಲ್ಲ ಕೆಲವರು. ಏನೋ ಸ್ನೇಹಿತರೆ, ವರದಿಯಲ್ಲಿ ಮುಂದುವರಿಯುವ ಮುನ್ನ 7 ಸೈನ್ಸ್ ಟೂರಿಸಂ ಕಂಪನಿ ಅಂಡಮಾನ್ಗೆ ಟ್ರಿಪ್ ಅನ್ನು ಆಯೋಜನೆ ಮಾಡಿದೆ. ಆಫರ್ ಪ್ರೈಸ್ ಕೇವಲ 51,700 ರೂಪಾಯಿ ಮಾತ್ರ. ಅಂಡಮಾನ್ 4 ನೈಟ್ 5 ಡೇಸ್ ಟ್ರಿಪ್ ಇದು. ಈ ಪ್ಯಾಕೇಜ್ ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ ನಲ್ಲಿ ಸ್ಟೇ, ಆಲ್ ಮೇಲ್ಸ್, ಸೆಲ್ಯುಲಾರ್ ಜೈಲ್, ಲೈಟ್ ಅಂಡ್ ಸೌಂಡ್ ಶೋ, ಹ್ಯಾವ್ಲಾಕ್ ಐಲ್ಯಾಂಡ್ ಟೂರ್, ಬರ್ಥಂಗ್ ಐಲ್ಯಾಂಡ್ ಟೂರ್, ಲೈಮ್ ಸ್ಟೋನ್ ಕೇವ್,
ಎಲಿಫೆಂಟ್ ಬೀಚ್ ಟೂರ್, AC ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಪ್ರೈವೇಟ್ ಫೆರಿ ಟಿಕೆಟ್ಸ್, 24/7 ಕನ್ನಡ ಟೂರ್ ಮ್ಯಾನೇಜರ್ ಸೌಲಭ್ಯ ಎಲ್ಲ ಇರುತ್ತೆ. ಹೊರಡೋ ದಿನ 10 ನವೆಂಬರ್ 2025. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನು ಕೂಡ ಬುಕ್ ಮಾಡಿ. ಬನ್ನಿ ಈಗ ವರದಿಯಲ್ಲಿ ಮುಂದುವರಿಯೋಣ. ಜೊತೆಗೆ ಅಪ್ಪಿತಪ್ಪಿಯವರು ಏನಾದರೂ ಬರೆದ್ರೂ ಕೂಡ ಬರವಣಿಗೆ ಕ್ವಾಲಿಟಿ ಕೂಡ ತುಂಬಾ ಹೋಪ್ಲೆಸ್ ಆಗಿದೆ. ಅದನ್ನು ಓದಿದ 3ರಲ್ಲಿ ಒಬ್ಬರಿಗೆ ಅರ್ಥನೇ ಆಗ್ತಾ ಇಲ್ಲ, ಆ ಥರ ಬರಿತಾ ಇದ್ದಾರೆ. ಅಲ್ಲದೆ ಅರ್ಧಕ್ಕರ್ಧ ಜನ ತಮ್ಮ ಹ್ಯಾಂಡ್ ರೈಟಿಂಗ್ ಕ್ವಾಲಿಟಿ ಸಿಕ್ಕಾಪಟ್ಟೆ ಹಾಳಾಗಿ ಹೋಗಿದೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನೂ ಕೆಲವರು ನಮ್ಮಂಥವ್ರದ್ದು ಸ್ಕೂಲ್ನಲ್ಲೇ ನಾವು ಬರೆದಿದ್ದು ನಮಗೆ ಅರ್ಥ ಆಗ್ತಿರ್ಲಿಲ್ಲ, ರೆಗ್ಯುಲರಾಗಿ ಬರೀಬೇಕಾದ್ರೆ ಇವಾಗ ಬರೆದ್ರೆ ಏನು ಕತೆ ಅನ್ನೋ ಗಾಬರಿಯಿಂದ ತುಂಬ ಜನ, ನಾನೊಬ್ಬ ಅಂತಲ್ಲ, ತುಂಬ ಜನ ಈ ರೀತಿ ಥಿಂಕ್ ಮಾಡ್ತಿದ್ದಾರೆ. ಸ್ನೇಹಿತರೆ, ಈ ಹ್ಯಾಂಡ್ ರೈಟಿಂಗ್ ಬರ ಕೇವಲ ದೊಡ್ಡವರಿಗೆ ಅಷ್ಟೇ ಸೀಮಿತ ಆಗಿಲ್ಲ. ಕೈ ಬರಹದ ಟಂಕ ಶಾಲೆಗಳಾಗಬೇಕಾಗಿದ್ದ ಶಾಲೆಗಳಲ್ಲೂ ಕೂಡ ಬರವಣಿಗೆ ಕಮ್ಮಿಯಾಗಿದೆ. ಶಿಕ್ಷಣದಲ್ಲಿ ನಂಬರ್ 1 ದೇಶ ಅಂತ ಹೇಳಲಾಗುವ ಫಿನ್ಲ್ಯಾಂಡ್ 2016ರಲ್ಲೇ ಕರ್ಸಿವ್ ರೈಟಿಂಗ್ ಹೇಳಿಕೊಡೋದನ್ನು ನಿಲ್ಲಿಸಿದೆ. ಬದಲಾಗಿ ಟೈಪಿಂಗ್ ಕಲಿಸ್ತಾ ಇದೆ. ಸ್ವಿಟ್ಜರ್ಲ್ಯಾಂಡ್ ಕೂಡ ಮಕ್ಕಳು ಕರ್ಸಿವ್ ರೈಟಿಂಗ್ ಕಲಿಬೇಕಾಗಿಲ್ಲ ಅಂದಿದೆ. ಅಮೆರಿಕ ಕೂಡ ಇದೇ ಹಾದಿ ಹಿಡಿದಿದೆ. 2 ದಶಕಗಳಿಗಿಂತ ಹಿಂದಕ್ಕೆ ಹೋಲಿಸಿದ್ರೆ ಈಗಿನ ಮಕ್ಕಳ ಬರವಣಿಗೆ ಅವಧಿ 50% ಕಮ್ಮಿ ಆಗಿಬಿಟ್ಟಿದೆ. ಅಂದರೆ ನಾವು ಸ್ಕೂಲ್ನಲ್ಲಿದ್ದಾಗ ಬರಿತಾ ಇದ್ದಿದ್ರೆ ಅರ್ಧದಷ್ಟು ಮಾತ್ರ ಈಗಿನ ಮಕ್ಕಳು ಬರಿತಾ ಇದ್ದಾರೆ. ಹೀಗಾಗಿ ಮಾನವ ಕುಲದಿಂದ ಕೈ ಬರವಣಿಗೆ ಕಲೆ ದೂರಕ್ಕೆ ಹೋಗ್ತಾ ಇದೆ. ಬೌದ್ಧಿಕ ವಿಕಸನಕ್ಕೆ ಪೆಟ್ಟು. ಸ್ನೇಹಿತರೆ, ಕೈ ಬರಹ ಕಮ್ಮಿ ಆಗೋದ್ರಿಂದ ಮನುಷ್ಯರ ಶ್ರಮ ಕಮ್ಮಿ ಆಗಿರಬಹುದು, ಆದರೆ ಇದರಿಂದ ನಮ್ಮ ಬೌದ್ಧಿಕ ವಿಕಸನಕ್ಕೂ ಪೆಟ್ಟು ಬೀಳ್ತಾ ಇದೆ. ಯಾಕಂದ್ರೆ ನಾವು ಬರೆಯುವಾಗ, ಅಂದ್ರೆ ಅಕ್ಷರಗಳ ಆಕಾರ ರಚಿಸುವಾಗ ಬೆರಳು ಮತ್ತು ಮೆದುಳಿನ ನಡುವೆ ಹೊಂದಾಣಿಕೆ ನಡೆಯುತ್ತೆ. ಬೆರಳು ಬೇರೆ ಬೇರೆ ತರಹದ ಚಲನೆಗೆ ಒಳಗಾಗುತ್ತೆ. ಇದರಿಂದ ಮೆದುಳು ಹೆಚ್ಚು ಆಕ್ಟಿವೇಟ್ ಆಗುತ್ತೆ. ಮೆದುಳನ್ನು ಹೆಚ್ಚು ಬಳಸಿದಷ್ಟು ಅದರ ಸಾಮರ್ಥ್ಯನೂ ಹೆಚ್ಚಾಗುತ್ತೆ. ಆದರೆ ಟೈಪ್ ಮಾಡುವಾಗ ಇಷ್ಟೆಲ್ಲ ಸಂಕೀರ್ಣತೆ ಇರೋದಿಲ್ಲ. ಬೆರಳುಗಳು ಒಂದೇ ಥರ ಏಕರೂಪದಲ್ಲಿ ಪಟ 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 ಅಂತ ಹೊಡಿತಿರ್ತವೆ. ಇದರಿಂದ ಮೆದುಳಿಗೆ ಹೆಚ್ಚು ಅನುಕೂಲ ಇಲ್ಲ. ಇದನ್ನು ನಾವಲ್ಲ, ಅಮೆರಿಕದ ವಾಂಡರ್ಬಿಲ್ಟ್ಸ್ ವಿಶ್ವವಿದ್ಯಾಲಯದ ಸೈಕಾಲಜಿಸ್ಟ್ ಸೋಫಿಯಾ ವಿನ್ಸಿ ಬೂಹರ್ ಹೇಳಿದ್ದಾರೆ. ಹೀಗಾಗಿ ಬರೆಯದೇ ಇರೋದು ನಮ್ಮ ಮೆದುಳಿನ ವಿಕಸನಕ್ಕೆ ಅಡ್ಡಿಯಾಗುತ್ತೆ. ಟೈಪಿಂಗ್ನಲ್ಲಿ ಅಟ್ಲೀಸ್ಟ್ ಬೆರಳಾದರೂ ಅಲ್ಲಾಡುತ್ತೆ. ಆದರೆ ಈಗ ವಾಯ್ಸ್ ನೋಟ್ ಹಾಕೋದು, ವಾಯ್ಸ್ ಟೈಪಿಂಗ್ ಅದೇ ಡಾಮಿನೇಟ್ ಮಾಡ್ತಾ ಇದೆ. ಆದರೆ ಸ್ನೇಹಿತರೆ, ಮೊದಲು ಟೈಪ್ ಮಾಡ್ತಾ ಇದ್ದಾಗ ನಮ್ಮ ಫೈನ್ ಮೋಟಾರ್ ಸ್ಕಿಲ್ಸ್ ಕೂಡ ಇಂಪ್ರೂವ್ ಆಗ್ತಾ ಇತ್ತು. ಕೇವಲ ಬೆರಳುಗಳಿಂದ ಮಾಡಬಹುದಾದ ಕರಕುಶಲ ಕೌಶಲ್ಯಗಳು ಇಂಪ್ರೂವ್ ಆಗ್ತಾ ಇದ್ವು. ಹ್ಯಾಂಡ್ ಐ ಕೋಆರ್ಡಿನೇಷನ್ ಚೆನ್ನಾಗಿ ಆಗ್ತಾ ಇತ್ತು. ಇದು ನಮ್ಮ ಮೆದುಳಿನ ವಿಕಸನಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಬೆರಳುಗಳನ್ನು ಬಳಸುವಾಗ, ಉದಾಹರಣೆಗೆ ಬರೆಯುವಾಗ ನಾವು ಪ್ರತಿಯೊಂದಕ್ಕೂ ಅಟೆನ್ಷನ್ ಕೊಡಬೇಕಾಗ್ತಿತ್ತು. ನಾವೇನು ಮಾಡ್ತಾ ಇದೀವಿ ಅನ್ನೋದನ್ನು ಥಿಂಕ್ ಮಾಡಬೇಕಾಗ್ತಿತ್ತು. ಬರವಣಿಗೆಯನ್ನು ಪ್ರಾಕ್ಟೀಸ್ ಮಾಡಬೇಕಾಗ್ತಿತ್ತು. ಇದರಿಂದ ನಮ್ಮ ಮೆಮರಿ ರಿಟೆನ್ಷನ್ ಅಂದರೆ ಜ್ಞಾಪಕ ಶಕ್ತಿ, ಥಿಂಕಿಂಗ್ ಸ್ಕಿಲ್, ಅನಾಲಿಟಿಕಲ್ ಸ್ಕಿಲ್ ಕೂಡ ಇಂಪ್ರೂವ್ ಆಗ್ತಿತ್ತು. ಈ ಬಗ್ಗೆ ಕೂಡ ಅನೇಕ ಅಧ್ಯಯನಗಳು ಹೇಳಿವೆ. ಅದೆಲ್ಲ ಕಳ್ಕೊಳ್ತಾ ಇದ್ದೇವೆ. ಇನ್ನು 2014ರಲ್ಲಿ ಪ್ಯಾಮ್ ಮುಲ್ಲರ್ ಮತ್ತು ಡೇನಿಯಲ್ ಓಪನ್ ಹೈಮರ್ ಅನ್ನೋ ಅಮೆರಿಕದ 2 ಮನೋಶಾಸ್ತ್ರಜ್ಞರು ಒಂದು ಎಕ್ಸ್ಪೆರಿಮೆಂಟ್ ನಡೆಸಿದ್ರು. ಕ್ಲಾಸ್ನಲ್ಲಿ ನೋಟ್ಸ್ ತಗೊಳ್ಳೋಕೆ ಲ್ಯಾಪ್ಟಾಪ್ ಬಳಸೋರು ಮತ್ತು ಕೈಯಿಂದ ನೋಟ್ಸ್ ಮಾಡೋರಿಗೂ ವ್ಯತ್ಯಾಸವನ್ನು ನೋಟಿಸ್ ಮಾಡಿದರು. ಕ್ಲಾಸ್ ನಂತರ 2 ಗುಂಪಿಗೂ ಪಾಠ ಮಾಡಿದ ಟಾಪಿಕ್ ಬಗ್ಗೆ ಪ್ರಶ್ನೆ ಮಾಡಲಾಯಿತು. ಈ ವೇಳೆ ಲ್ಯಾಪ್ಟಾಪ್ ಬಳಸಿದ ಗುಂಪು ಕಾನ್ಸೆಪ್ಚುವಲ್ ಪ್ರಶ್ನೆಗೆ ಉತ್ತರಿಸೋಕೆ ಎಡವಿದ್ರು, ವಿಫಲವಾಗಿತ್ತು. ನೇರ ಪ್ರಶ್ನೆಗಳಿಗೆ ಉತ್ತರಿಸಿದರು. ಆದರೆ ಸ್ವಲ್ಪ ಥಿಂಕ್ ಮಾಡಿ ಉತ್ತರಿಸಬೇಕಾಗಿದ್ದ ಪ್ರಶ್ನೆಗಳಿಗೆ ಒತ್ತಾಡಿದರು. ಆದರೆ ಪೆನ್ನಿಂದ ಬರೆದು ನೋಟ್ಸ್ ಬರೆದ ಗುಂಪು ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಕಾರಣ, ಕೈಯಿಂದ ಬರೆಯುವಾಗ 2-3 ಹಂತದಲ್ಲಿ ಆ ಇನ್ಫಾರ್ಮೇಷನ್ನ ಪ್ರಾಸೆಸ್ ಮಾಡಬೇಕಾಗತ್ತೆ. ಮೊದಲು ಸರಿಯಾಗಿ ಕೇಳಿಸ್ಕೋಬೇಕಾಗತ್ತೆ. ಆದರೆ ಯಾರಿಗೆ ಆದರೂ ಕೂಡ ಕೇಳಿಸ್ಕೊಂಡಿರೋದು ಕಂಪ್ಲೀಟ್ ನೆನಪಿರಲ್ಲ. ಹೀಗಾಗಿ 1-2 ಪದ ಮಿಸ್ ಆಗಿರುತ್ತೆ. ಇಂಥ ಟೈಮ್ನಲ್ಲಿ ಸ್ವಲ್ಪ ತಲೆ ಖರ್ಚು ಮಾಡಿ ಹೀಗಿರ್ಬೋದು ಅಂತ ಊಹಿಸಿ ನಮ್ಮದೇ ಪದಗಳಲ್ಲಿ ಬರೀಬೇಕಾಗತ್ತೆ. ಆದರೆ ಲ್ಯಾಪ್ಟಾಪ್ನಲ್ಲಿ ಇದು ಯಾವುದೂ ಆಗಲ್ಲ. ಪ್ರೊಫೆಸರ್ ಹೇಳ್ತಿದ್ದ ಹಾಗೆ ನಮ್ಮ ಕೈಗಳು ಆಟೋಮ್ಯಾಟಿಕ್ ಆಗಿ ಟೈಪ್ ಮಾಡ್ತಾ ಹೋಗ್ತವೆ. ಅಲ್ಲದೆ ಬರೆಯುವಾಗ ನಾವು ನಿಧಾನಕ್ಕೆ ಇನ್ಫಾರ್ಮೇಷನ್ ಪ್ರಾಸೆಸ್ ಮಾಡ್ತೇವೆ. ಇದರಿಂದ ಹೊಸ ಹೊಸ ವಿಚಾರಗಳು, ಚಿಂತನೆಗಳು ಹೊರ ಚಿಮ್ಮೋಕೆ ಜಾಗ ಇರುತ್ತೆ. ಹೀಗಾಗಿನೇ ಅನೇಕ ಲೇಖಕರು, ಕಲಾವಿದರು ಪೆನ್ನು ಪೇಪರ್ ಪ್ರಿಫರ್ ಮಾಡ್ತಾರೆ. ಜೊತೆಗೆ ಕೈಲಿ ಬರೆಯುವಾಗ ಜಾಸ್ತಿ ಡಿಸ್ಟ್ರಾಕ್ಷನ್ಸ್ ಇರಲ್ಲ. ಮೊಬೈಲ್, ಲ್ಯಾಪ್ಟಾಪ್ನಲ್ಲಾದರೆ 108 ನೋಟಿಫಿಕೇಶನ್ ಕಾಲ್ನಿಂದ ನಮ್ಮ ಸಮಯ ವ್ಯರ್ಥ ಆಗುತ್ತೆ. ಆದರೆ ಪೆನ್ನು ಪೇಪರ್ನಲ್ಲಿ ಡಿಸ್ಟ್ರಾಕ್ಷನ್ಸ್ ಇರಲ್ಲ. ನಾವೇನು ಅನ್ಕೊಂಡಿರ್ತೀವೋ ಅದರ ಮೇಲಷ್ಟೇ ಫೋಕಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಏಕಾಗ್ರತೆ ಹೆಚ್ಚಾಗುತ್ತೆ. ಹೀಗೆ ಸ್ನೇಹಿತರೆ, ಹ್ಯಾಂಡ್ ರೈಟಿಂಗ್ನಿಂದ ಬೌದ್ಧಿಕವಾಗಿ ಅನೇಕ ಲಾಭಗಳಿವೆ. ಆದರೆ ಈಗ ಟೈಪಿಂಗ್ ಆವರಿಸಿರೋದ್ರಿಂದ, ಟೈಪಿಂಗ್ ಕೂಡ ಹೋಗಿ ಈಗ ಫುಲ್ ಅಲ್ಟ್ರಾ ಮಾಡರ್ನ್ ಆಗ್ತಿರೋದ್ರಿಂದ ಹ್ಯೂಮನ್ಸ್ ಒಂದಿಡೀ ಪೀಳಿಗೆಯ ಚಿಂತನಾ ಶಕ್ತಿ ಕುಸಿಯೋಕೆ ಕಾರಣ ಆಗ್ತಿದೆ ಅನ್ನೋ ಆತಂಕ ಇದೆ. ಹಾಗಿದ್ರಿಂದ ತಪ್ಪಿಸೋಕೆ ಏನು ಮಾಡಬಹುದು? ಎಲ್ಲ ಬಿಟ್ಟು ಮತ್ತೆ ಪೆನ್ನು ಪೇಪರ್ ಹಿಡ್ಕೊಂಡು ಕೂರಕ್ಕಾಗತ್ತಾ? ಸಾಧ್ಯ ಇಲ್ಲ. ಬದಲಾಗ್ತಿರೋ ಕಾಲಕ್ಕೆ ತಕ್ಕಂತೆ ನಾವು ಕೂಡ ಹೊಂದ್ಕೊಳ್ಬೇಕಾಗತ್ತೆ. ಆದರೆ ಆದಷ್ಟು ನಾವು ಆಗಾಗ ಬರೆಯೋಕೆ ಟ್ರೈ ಮಾಡಬೇಕು. ದಿನದ ಕೊನೆಯಲ್ಲಿ ಚಿಕ್ಕದಾಗಿ 4 ಸಾಲಾದರೂ ಕೂಡ ಅಂದಿನ ಜರ್ನಲ್ ಬರೆದಿಡ್ಬೋದು. ದಿನಸಿ ಚೀಟಿ, ಶಾಪಿಂಗ್ ಲಿಸ್ಟ್, ಸಣ್ಣ ಪುಟ್ಟ ಲೆಕ್ಕಗಳಿಗೆ ಪೇಪರ್ಗಳನ್ನೇ ಬಳಸಿಕೊಳ್ಳೋದನ್ನು ನಾವು ಅಭ್ಯಾಸ ಮಾಡ್ಕೋಬೋದು. ವಿದ್ಯಾರ್ಥಿಗಳಿದ್ರೆ ಕಡ್ಡಾಯವಾಗಿ ಸ್ಕೂಲ್ನಲ್ಲಿ ಕೈಯಿಂದ
ಕೈಯಿಂದ ನೋಟ್ಸ್ ಮಾಡಿದ್ರೆ ಒಳ್ಳೆಯದು. ಹಾಗೆ ಸ್ನೇಹಿತರಿಗೆ, ಪ್ರೀತಿ ಪಾತ್ರರಿಗೆ ಗ್ರೀಟಿಂಗ್ಸ್ ಕಾರ್ಡ್ಗಳನ್ನು ಕೈಲೇ ಬರೆದು ಕಳಿಸಬಹುದು. ಆಫೀಸಲ್ಲಿ ಸ್ಟಿಕಿ ನೋಟ್ಸ್ನ ಹ್ಯಾಂಡ್ ರೈಟಿಂಗ್ನಲ್ಲೇ ಮಾಡ್ಕೋಬಹುದು. ಮಕ್ಕಳಿಗೆ ಹೇಳಿಕೊಡುವಾಗ ಬರೆದು ತೋರಿಸಬಹುದು. ಹಾಗೆ ಪ್ರೊಫೆಷನಲ್ಸ್ ಕೂಡ ಎಲ್ಲದಕ್ಕೂ ಕೂಡ ಡಿಜಿಟಲ್ ನೋಟ್ಸ್ ಯೂಸ್ ಮಾಡೋದ್ರ ಬದಲಿಗೆ ಒಂದು ಡೈರಿಯನ್ನು ಮೇಂಟೈನ್ ಮಾಡ್ಬೋದು. ವರ್ಕ್ ಪರ್ಪಸ್ಗೂ ಕೂಡ ಕೆಲ ನೋಟ್ಸ್ ಮಾಡ್ಕೊಳ್ಳೋಕೆ ಆ ಪುಸ್ತಕವನ್ನು ಅವರು ಮೇಂಟೈನ್ ಮಾಡಬಹುದು. ಅಷ್ಟಾದರೂ ಕೂಡ ರೈಟಿಂಗ್ಸನ್ನು ನಾವು ಜೀವನದಲ್ಲಿ ಉಳಿಸ್ಕೊಳ್ಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಒಪಿನಿಯನ್ ಏನು? ನಿಮಗೆ ಈ ರೀತಿ ಅನುಭವ ಆಗಿದೆಯಾ? ಕಾಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಜೊತೆಗೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ ಅಂತ ನಿಮ್ಮಲ್ಲಿ ನಮ್ಮ ರಿಕ್ವೆಸ್ಟ್. ಥ್ಯಾಂಕ್ ಯು ಸೋ ಮಚ್. ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.